ಇಲ್ಲಿ ಸಾಯಿ ಪ್ಯಾಲೇಸಲ್ಲಿ ಇದೆ. ನನ್ನ ಪಕ್ಕದ ರೂಮಲ್ಲಿ ನನ್ನ ಸಬ್ಸ್ಕ್ರೈಬರ್ ಇದ್ರು, ಬಂದು ಮಾತಾಡ್ಸೋದು ತುಂಬ ಖುಷಿ ಆಯಿತು. ಅವ್ರನ್ನ ವ್ಲಾಗಿಗೆ ಕರ್ಕೊಳ್ತೀನಿ. ಅವ್ರ ಹೆಸರು ಚಂದನ್ ಕುಮಾರ್ ಅಂತ. ಬನ್ನಿ ಚಂದನ್. ಇವ್ರು ನೋಡಿ ಬಂದು ಮಾತಾಡಿಸ್ತಾರೆ. ನಾನು ಪ್ರಾಮಿಸ್ ಮಾಡಿದ್ದೀನಿ ಎಲ್ಲ ನಂದು ಸಬ್ಸ್ಕ್ರೈಬರ್ಸ್ನ ನಾನು ವ್ಲಾಗಿಗೆ ಕರ್ಕೊಳ್ತೀನಿ ಅಂತ. ನೋಡಿ ಇವ್ರು ಬಂದು ಇವ್ರು ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ನೀವು ನನ್ನ ವೀಡಿಯೋಸ್ ಎಲ್ಲ ನೋಡ್ತಿರ್ತೀರ. ಇವ್ರು ಬಂದು ಶ್ರೀನಿವಾಸ್ ಅಂತೆ ಅವರು. ಯಾವ್ದು ಸರ್ ರೀಸೆಂಟ್ ಬ್ಲಾಗ್ ಯಾವ್ದು ನೋಡಿದ್ದು ನೀವು? ರೀಸೆಂಟ್ ಆಗಿ ನಿಮ್ಮ ಅಲೋಷಿಯಸ್ ಈಗ ಅಲೋಷಿಯಸ್ ನೋಡಿದ್ರು, ತುಂಬ ಖುಷಿ ಆಗುತ್ತೆ. ಮತ್ತೆ ಅದೇ ಮಾತಾಡ್ತಿದ್ವಿ ಒಂದು ಅರ್ಧ ಗಂಟೆಯಿಂದ ಹಿಂಗೆ ಮಾತಾಡ್ತಿದ್ವಿ, ತುಂಬ ಖುಷಿ ಆಯಿತು. ಅವ್ರ ಡ್ಯಾಡ್ ಎಲ್ಲ ಬಂದಿದ್ದಾರಂತೆ, ಕಾರ್ ಸರ್ವಿಸ್ ಅಂತ. ಮತ್ತೆ ಸರ್ ಹೆಂಗೆ ನಿಮ್ಮ ತೋಟೋ ಬ್ಲಾಗ್ ಇಷ್ಟ ಆಗುತ್ತಾ ನಿಮಗೆ? ಎಲ್ಲ ಬ್ಲಾಗ್ ಎಲ್ಲ ಇವರು ಪ್ಲಾಂಟರ್ಸು, ಇವರು ಫುಲ್ ರೋಬಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಡಿಸ್ಕಸ್ ಆಗಿ ಮಾತಾಡ್ತಾ ಇದ್ರು. ಹಳ್ಳಿ ಎಸ್ಟೇಟ್. ಹಳ್ಳಿ ಎಸ್ಟೇಟ್ ಎಲ್ಲಿ? ಹಳ್ಳಿಯಲ್ಲಿರೋದು. ಸೊ ಶ್ರೀನಿವಾಸ್ ಅಂತೇಳಿ. ಶ್ರೀನಿವಾಸ್ ಅಂತೇಳಿ ನನ್ನ ಸಖತ್ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಯಾಕೆಂತಂದರೆ ಒಂದು ಸತಿ ಪಂಪ್ ಹಾಕಿದಾಗ ಅವರು ಎಲ್ಲೋ ಸಖತ್ ಜನ ಫೋನ್ ಮಾಡಿದ್ರು ಅವರಿಗೆ. ನನಗೆ ಫೋನ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದ್ರೆ ಅವ್ರ ನಂಬರ್ ಯಾರಿಗೂ ನನ್ನ ನಂಬರ್ ಸಿಕ್ಕಲ್ಲ. ಇವ್ರಿಗೆ ಯಾರಿಗಪ್ಪ ಸಂಜಯ್ ಅವ್ರಿಗೆ ಫೋನ್ ಮಾಡಿ ನಂಬರ್ ಕೇಳಿದ್ರು ಅನ್ಸುತ್ತೆ. ಓಕೆ ಸರ್, ತುಂಬ ಥ್ಯಾಂಕ್ಸ್. ಥ್ಯಾಂಕ್ ಯು ವೆರಿ ಮಚ್. ನೈಸ್ ಮೀಟಿಂಗ್. ಸೇಮ್ ಇಯರ್ ಬನ್ನಿ ಮುಡಿಯರಿಗೆ ಬಂದಾಗ. ಆಯ್ತು. ಓಕೆ. ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ನನ್ನ ಬ್ಲಾಗ್. ಇವತ್ತು ಮಂಗಳೂರಲ್ಲಿದ್ದೀವಿ, ಈ ಸಾಯಿ ಪ್ಯಾಲೇಸಲ್ಲಿ ಇದ್ದೀವಿ. ಬನ್ನಿ ಎಲ್ಲ ಬ್ರೇಕ್ಫಾಸ್ಟಿಗೆ ಹೊರಟಿದ್ದೀವಿ. ನೋಡಿ ಎಲ್ಲ ನಿಂತಿದ್ದಾರೆ. ವಿ ಆರ್ ವೈಟಿಂಗ್ ಫಾರ್ ಬಿಂದ್ಯಾ ಈಗ. ಗುಡ್ ಮಾರ್ನಿಂಗ್. ಬೀಚಿಗೆ ಕೊಂಡ್ರ ಇವನ್ನ ಬೀಚಿಗೆ ಹೋಗಿಲ್ಲ ಅಂತ ಅಳ್ತಿದ್ದ. ಕರ್ಕೊಂಡು ಹೋಗ್ಬೇಕು ಇವತ್ತು. ಗುಡ್ ಮಾರ್ನಿಂಗ್. ವೆರಿ ಗುಡ್ ಮಾರ್ನಿಂಗ್. ಎಮ್ಮು ಈತ ನೆಮ್ಮು ಲಿಫ್ಟ್ ಫುಲ್ ಗೋಲ್ಡನ್. ದಂಡು ತೊಗೊಳ್ಳೋಣ. ಬಫೆಟ್ ಬ್ರೇಕ್ಫಾಸ್ಟ್ ಇರೋದು. ಬನ್ನಿ ನೋಡೋಣ ಏನೇನಿದೆ ಅಂತ. ಏನೇನು ಸಂಧ್ಯಾ ತೋರಿಸ್ತಾಳೆ ಅಂತ. ಎಸ್, ಡೋನಟ್ಸ್ ಇದೆ, ಇದಿದೆ, ಡೆಸರ್ಟ್ಸ್ ಇದೆ, ಫ್ರೂಟ್ಸ್ ಇದೆ, ವೆಜಿಟೇಬಲ್ಸ್ ಇದೆ, ಬಾಯ್ಲ್ಡ್ ಎಗ್ ಇದೆ, ಉಪ್ಮಾ, ಇದು ಕಾಳು, ಏನಿದೆ ಅವಲಕ್ಕಿ, ಇದು ದೋಸೆ, ಸಾಂಬಾರ್, ಇಡ್ಲಿ, ವಡೆ, ಪೂರಿ ಎಲ್ಲದು, ಚಟ್ನಿ ಎಲ್ಲ ಇದೆ, ಕಾರ್ನ್ಫ್ಲೆಕ್ಸ್ ಇದೆ, ಇದು ನಿಮಗೆ ಫ್ರೂಟ್ಸ್ ಎಲ್ಲ ಇದೆ. ಹಂಗೆ ಇದೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಓಹ್, ಈತನ್ ಸ್ಟಾರ್ಟೆಡ್ ಆಲ್ರೆಡಿ. ವಿರುಚಿನಪ್ಪ, ವಾಟ್ ಯು ಡೂಯಿಂಗ್? ಕಮ್ ಈತನ್. ಸಾಯಿ ಪ್ಯಾಲೇಸಿಂದ ಚೆಕ್ಔಟ್ ಆಗ್ತಾ ಇದ್ದೀವಿ. ಬನ್ನಿ. ವಿರುಕಮ್. ಇದು ನಂದು ಸೆಕೆಂಡ್ ಎಕ್ಸ್ಪೀರಿಯನ್ಸ್. ಇಲ್ಲಿ ಬಂದು ನಾನು 2ನೇ ಸತಿ ಉಳಿತಾ ಇರೋದಕ್ಕೆ. ದಿಸ್ ಟೈಮ್ ನಾನು ನನ್ನ ಮಾಮ್ ಸಿಸ್ಟರ್ಸ್ ಜೊತೆ ಎಲ್ಲ ಬಂದಿದ್ದೀನಿ, ಮಕ್ಕಳವ್ರ ಜೊತೆ ಎಲ್ಲ. ಅದಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ ವಾಸ್ ಟು ಗುಡ್. ಚೆಕ್ಔಟ್ ಮಾಡ್ತಾ ಇದ್ದೀನಿ. ಕಾರ್ ಅವಸ್ಥೆ ನೋಡು. ಥ್ಯಾಂಕ್ ಯು ಸರ್. ಸಿ ಯು ದೆನ್. ಸಿ ಯು, ಬಾಯ್. ಥ್ಯಾಂಕ್ ಯು. ಇವ್ರು ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್ಜಿ. ಥ್ಯಾಂಕ್ ಯು ವೆರಿ ಮಚ್. ನಾವು ಮಕ್ಕಳು ಎಲ್ಲರೂ ಎಂಟರ್ ಫ್ಯಾಮಿಲಿ ಈಗ ಪಣಂಬೂರು ಬೀಚಿಗೆ ಹೋಗ್ತಾ ಇದ್ದೀವಿ. ನೋಡಿ ಮಕ್ಕಳೆಲ್ಲ ಕುತ್ಕೊಂಡು ರೆಡಿಯಾಗಿ ನೋಡ್ತಾ ಕೂತಾರೆಲ್ಲ. ಇನ್ನೊಂದು 5-10 ಮಿನಿಟ್ಸಲ್ಲಿ ಹೋಗಿ ಬಿಡ್ತೀವಿ. ಬನ್ನಿ ಹೋಗೋಣ. ಟೈಮ್ ಬಂದ್ಬಿಟ್ಟು ಈಗ 6 o'clock. ಈಗ ಬಂದಾಯಿತು ಪಣಂಬೂರು ಬೀಚಿಗೆ. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಇಲ್ಲಿ ನೋಡಿ ಕೈಟೆಲ್ಲ ಹಾರಿಸ್ತಾ ಇದ್ದಾರೆ ಮೇಲೆ. ಇಲ್ಲಿ ನೋಡಿ, ಇಲ್ಲಿ ಆ್ಯಕ್ಟಿವಿಟೀಸ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ನೀವು ನೋಡ್ಬೋದು. ಇಲ್ಲ ಇಲ್ಲಿ ಸಗತ್ತು ಕೈಟ್ ಹಾರಿಸ್ತಾ ಇದ್ದಾರೆ. ನೀವಲ್ಲಿ ಬೋಟ್ ರೈಡ್ ಎಲ್ಲ ಇದೆ. ಸನ್ಸೆಟ್ ಆಗೋಕ್ಕಾಗಿದೆ. ಮಕ್ಕಳು ಬೀಚಲ್ಲಿ ಆಟಾಡ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ವೀಕ್ಷಾ, ವೀರ್, ಶ್ರೀಯಾನ್ ಎಲ್ಲ. ವೀರ್ ನೋಡಿ, ಸಿಕ್ಕಾಪಟ್ಟೆ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಮತ್ತು ಅಲ್ಲೇನು ಫೋರ್ಸ್ ಆಗಿದೆ ಮಾತ್ರ. ನೋಡಿ ವೇವ್ಸ್ ಎಲ್ಲ ಸಿಕ್ಕಾಪಟ್ಟೆ ಫೋರ್ಸ್ ಇದೆ. ನೋಡಿ ಇದೆಲ್ಲ ಈಗ ಪಣಂಬೂರಲ್ಲಿ ಏನಂತಂದರೆ ನಿಮಗೆ ಅಡ್ವೆಂಚರ್ ರೈಡ್ಸ್ ಬೇರೆ ಸ್ಟಾರ್ಟ್ ಆಗಿದೆ. ನೋಡಿ ಇದು ಬೀಚ್ ಇದ್ರಲ್ಲಿ ಹೋಗೋದು, ಬೋಟಲ್ಲಿ ಹೋಗೋದು. 4 ಜನ ಹೋಗ್ತಾರಲ್ಲ. ಎಷ್ಟು ಜನ? 6 ಜನ. ನಿಮ್ಮ ಹೆಸರು? ಇಲ್ಲಿಗೆ ಬಂದರೆ ಸಾಗರ್ ಸಿಗ್ತಾರೆ. ಬನ್ನಿ ಒಂದು ರೈಡ್ ಹೋಗಿ ಬರೋಣ. ಇಲ್ಲಿಂದ ಹತ್ತದ ಫಸ್ಟ್ ನಾವು. ಫಸ್ಟ್ ಸೀಟೇ ನನಗೆ ಸಿಗ್ತಾ ಇದೆ. ಮೊಬೈಲ್ ಇಲ್ಲ.
ವಾಟರ್ ಒಳ್ಳೆ ಫ್ಲ್ಯಾಶ್ ಆಗ್ಬೋದು ಮೋಸ್ಟ್ ಪ್ರಾಬ್ಲಿ. ಗೋಪ್ರೋ ಏನಾಗಿಲ್ಲ ಅಂದರೆ ಸಾಕು. ಕಡಲಮ್ಮಗೆ ಮಿನಿ ಡಾಲ್ಫಿನ್ ರೈಡ್ ಬೇಕಾದ್ರೆ ಇಲ್ಲಿ ಯಾವಡ ಜಿಗಿತಾನೆ. ಬನ್ನಿ ಈಗ ಸ್ಟಾರ್ಟ್, ಈಗ ಹೋಗ್ತೀವಿ ಈಗ. ಶೋರ್. ಓ ನೋಡಿ ವೇವ್ಸ್ ಎಲ್ಲ ಬರ್ತಾ ಇದೆ. ಓ ಮೈ ಗುಡ್ನೆಸ್. ಇಲ್ಲಿ ನೋಡಿ ಇವರು ಸಾಗರ್ ಇನ್ನೂ ಇದ್ರು ಒಳಗೆ ಇದ್ದಾರೆ. ಅರ್ಧಂಬರ್ಧ ಬಂದಾದರೂ ಸಾಗರ್ ಇಲ್ಲೇ ಇದ್ದಾರೆ. ಸಾಗರ್ ಸಾಲಿಯಾನ್ ಮಾಮು ಇಲ್ಲೇ ಇದ್ದಾರೆ. 2 ಜನ ಬರಲ್ಲ ಸಾಗರ್. ಶ್ಯಾ ಸಾಗರ್ ಸಾಲಿಯಾನ್. ರೈಡ್ ಮಾತ್ರ ಸಖತ್ತಾಗಿತ್ತು. ಥ್ಯಾಂಕ್ಸ್ ಫಾರ್ ಎವ್ರಿಬಡಿ, ಎಲ್ಲರಿಗೂ ತುಂಬ ಥ್ಯಾಂಕ್ಸ್. ಇಲ್ಲಿಂದ ವಾಪಸ್ ಹಿಂಗೆ ಇಳಿಬೇಕು ಆನ್ ದ ವೇ. ನೋಡಿ ಇಲ್ಲಿಲ್ಲ ಇವರಪ್ಪ ಡ್ರೈವರು, ವೆರಿ ನೈಸ್, ಥ್ಯಾಂಕ್ಸ್. ನನ್ನ ಲಂಚ್ ಹೋಮಿಗೆ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಒಬ್ಬರು ಅಡ್ವೈಸ್ ಮಾಡಿದರು, ಮತ್ತು ವಿಘ್ನೇಶ್ ಅಂತ. ಈಗ ನಾವು ಜನತಾ ಲಂಚ್ ಹೋಮ್ ಹತ್ರ ಇದ್ದೀವಿ. ನಿಮಗೆ ಸೀ ಫುಡ್ ತಿನ್ನಬೇಕು ಅಂತಂದರೆ ನೋಡಿ ಇಲ್ಲಿಗೆ ಬರ್ಬೋದು, ಜನತಾ ಲಂಚ್ ಹೋಮ್ ಅಂತ. ಬನ್ನಿ ಹೋಗೋಣ, ಒಂದು ಒಳ್ಳೆ ಡಿನ್ನರ್ ಮಾಡಿಬಿಟ್ಟು ಹೋಗೋಣ. ಒಳ್ಳೆ ಸೀ ಫುಡ್, ನಿಮ್ಗೆ ಕಂಪ್ಲೀಟ್ ಮಂಗಳೂರಿನ ಸ್ಟೈಲ್ ಸೀ ಫುಡ್ ಎಲ್ಲ ಸಿಗುತ್ತೆ. ಬನ್ನಿ. ಓಕೆ, ಕೋರಿ ರೋಟಿ ಇದೆಯಲ್ಲ, ಒಂದು ಕೋರಿ ರೋಟಿ ಕೊಡಿ ಅಮ್ಮ. ಗೀ ರೈಸ್, ಹಾಂ, ಚಿಕನ್ ಗೀ ರೋಸ್ಟು ಇನ್ನೂ ಬರೋಕ್ಕಿದೆ. ಡೆಲಿಷಿಯಸ್ ಆಗಿದೆ ಮಾತ್ರ ಫುಡ್ಡು. ನೀವು ಜನತಾ ಲಂಚ್ ಹೋಮಿಗೆ ಬನ್ನಿ, ಟ್ರೈ ಮಾಡಿ. ಸೀ ಫುಡ್ ಅಂತೂ ಅಂಥ ಟೇಸ್ಟಿಯಾಗಿ ಸಿಗುತ್ತೆ. ಈಗ ನಾನು ಸ್ಟಾರ್ಟ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಮಂಗಳೂರಲ್ಲಿ ನಂದೊಬ್ಬ ಸ್ಕೂಲ್ ಫ್ರೆಂಡ್ ಇದ್ದಾನೆ, ವಿಘ್ನೇಶ್ ಶೆಟ್ಟಿ ಅಂತ. ನಂದು ಕ್ಲಾಸ್ಮೇಟ್ಸು, ಚೈಲ್ಡ್ಹುಡ್ ಫ್ರೆಂಡ್ ನೋಡಿ, ವಿಘ್ನೇಶ್ ಶೆಟ್ಟಿ ಅಂತ. ಎಲ್ಲ ನಂದು ಸ್ಕೂಲ್ ಮೇಟ್, ನನ್ನದಲ್ಲಿ ಓದೋರಿಗೆ ಎಲ್ಲರಿಗೂ ಗೊತ್ತಿರ್ತೀವಿ ನಾವು, ಮಂಗಳೂರು. ವಿಘ್ನೇಶ್ ಶೆಟ್ಟಿ, ಅದೇನು ಸಮಾಚಾರ? ಏನಿಲ್ಲ ಸರ್, ಹೇಳ್ಬೋದಾಗಿದೆ. ಫಸ್ಟ್ ಕ್ಲಾಸ್. ಇವನೇ ರೆಫರ್ ಮಾಡಿದ್ವಿ ಜನತಾ ಲಂಚ್ ಹೋಮ್ ಅಂತ. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಎಲ್ಲ ಅದೇ ಹೇಳ್ತಾ ಇದ್ದೆ ಟೇಸ್ಟ್ ಮಾಡಬೇಕು ಅಂತ. ನೋಡಿ ನನಗೆ ಈ ಮೀನು ಬಂದಿದೆ ಈಗ, ಇದು ನೋಡಿ. ಇದು ಇವ್ರು ನೋಡಿ, ನಾವು 3 ಜನ ನಾವು ಕ್ಲಾಸ್ಮೇಟ್ಸ್ ನಾವೆಲ್ಲ. ಇವರು ವಿಘ್ನೇಶ್ ಅಂತ, ಮಂಗಳೂರಲ್ಲೇ ಇರೋದು. ಇಲ್ಲಿ ಜನತಾ ಲಂಚ್ ಹೋಮ್ ಅಂತ ಬಂದರೆ ಟ್ರೈ ಮಾಡಲೇಬೇಕು. ಭಾರಿ ಚೆನ್ನಾಗಿದೆ, ಫುಡ್ ಎಲ್ಲ ಭಾರಿ ಅಲ್ಟಿಮೇಟ್ ಆಗಿದೆ. ನಿಮಗೆ ಅಥೆಂಟಿಕ್ ಸೀ ಫುಡ್ ತಿನ್ನಬೇಕು ಇಲ್ಲಿ ಬನ್ನಿ. ಮತ್ತೆ ಸಮಾಚಾರ? ಓಕೆ, ಅಂದರೆ ಇಲ್ಲಿಗೆ ಬ್ಲಾಗ್ ಏನು ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ನೆಕ್ಸ್ಟ್ ಬ್ಲಾಗ್ ಸಿಗೋಣ. ಥ್ಯಾಂಕ್ ಯು ವೆರಿ ಮಚ್.